ಸೊ ರಾಯಲ್ ಎನ್ಫೀಲ್ಡ್ ಅವರ ಶಾರ್ಟ್ ಗನ್ 650 ರೈಡ್ ರಿವ್ಯೂಸ್ ಔಟ್ ಆಗಿದೆ. ಸೊ ಸಿಂಪಲಾಗಿ ಹೇಳೋದಂದರೆ ಇಟ್ ಈಸ್ ಜಸ್ಟ್ ಎನ್ ಆ್ಯಾವ್ರೇಜ್ ಬೈಕು. ಸೊ ಆ್ಯಂಡ್ ದ ಪ್ರಾಬ್ಲಮ್ ವಿತ್ ದಿಸ್ ಬೈಕ್ ಏನು ಅಂದರೆ ಇದ್ರದ್ದು ಸೆಲ್ಲಿಂಗ್ ಪಾಯಿಂಟ್ ಐ ಆಮ್ ನಾಟ್ ಸೀಯಿಂಗ್ ಮಚ್ಚು. ಸೊ ಐ ವುಡ್ ಸೇ ಈ ಲೈನಪ್ಪಲ್ಲಿರೋ 650cc ಲೈನಪ್ಪಲ್ಲಿ ಸ್ಟಿಲ್ ಇಂಟರ್ಸೆಪ್ಟರ್ ಸೀಮ್ಸ್ ಟು ಬಿ ದ ಮೋರ್ ವರ್ಸಟೈಲ್ ಗಾಡಿ. ಈ ಗಾಡಿ seems to have slightly better ride quality compared to the Meteoro because ಹ್ಯಾಂಡ್ಲಿಂಗ್ ಬೆಟರ್ ಆಗಿದೆ. ಆಮೇಲೆ ಬೇಸಿಕಲಿ ಅದ್ರ ಸಸ್ಪೆನ್ಷನ್ ಸೆಟಪ್ ಸ್ವಲ್ಪ ಬೆಟರ್ ಆಗಿದೆ. ಬಟ್ ಸ್ಟಿಲ್ ಐ ವುಡ್ ಸೇ ದ ಮೋಸ್ಟ್ ವರ್ಸಟೈಲ್ ಬಂದು ಇಂಟರ್ಸೆಪ್ಟರೇ ಆಗಿರುತ್ತೆ. ಸೊ ಪೀಪಲ್ ವಿಲ್ ಸ್ಟಿಲ್ ಬಿ ವೇಟಿಂಗ್ ಫಾರ್ ದ ಬುಲೆಟ್ 650, ಸ್ಕ್ರಾಮ್ 650 ಆ್ಯಂಡ್ ದ OG ಕ್ಲಾಸಿಕ್ 650 ವೇಟ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಐ ವುಡ್ ಸಜೆಸ್ಟ್ ದಟ್ ರಾಯಲ್ ಎನ್ಫೀಲ್ಡ್ ಅವರು ಯಾವ ಥರ ಪ್ರೈಸಿಂಗ್ ಮಾಡ್ತಾರೆ ಈ ಗಾಡಿಗೆ, ಅದರ ಮೇಲೆ ಮೇ ಬಿ ಇದರ ಸೇಲ್ಸ್ ನಂಬರ್ ಚೆನ್ನಾಗಾಗ್ಬೋದು. ಬಿಕಾಸ್ ಓವರ್ ಆಲ್ ಇನಿಷಿಯಲ್ ಇಂಪ್ರೆಷನ್ನು ಡೀಸೆಂಟ್ ಆಗಿದೆ, ನಥಿಂಗ್ ಇಂಪ್ರೆಸಿವ್ ಆಗಿರೋದ್ರಿಂದ ಸೆಲ್ಲಿಂಗ್ ಪಾಯಿಂಟ್ ಬಂದು ಇದು ಪ್ರೈಸಿಂಗ್ ಇರುತ್ತೆ. ನೋಡಬೇಕು ಯಾವ ಥರ ಪ್ರೈಸಿಂಗ್ ಮಾಡ್ತಾರೆ.